ಸುನಾಮಿಯಂತೆ ಹಬ್ಬುತ್ತಲೇ ಇದೆ ಕೊರೋನಾ ಭೂತ. ಬೆಂಗಳೂರಿನಿಂದ ಬಳ್ಳಾರಿಯವರೆಗೂ ಕೊರೋನಾ ಕಂಟಕ. ಬೆಂಗಳೂರು ಅಷ್ಟೇ ಅಲ್ಲ, ಗಣಿನಾಡಿಗೂ ಈಗ ಕೊರೋನಾ ಗುಮ. ಸುನಾಮಿಯಂತೆ ಹಬ್ಬುತ್ತಲೇ ಇದೆ ಕೊರೋನಾ ಭೂತ. ಬೆಂಗಳೂರಿನಿಂದ ಬಳ್ಳಾರಿಯವರೆಗೂ ಕೂಡ ಕೊರೋನಾ ಕಂಟಕ. ಬೆಂಗಳೂರು ಅಷ್ಟೇ ಅಲ್ಲ, ಗಣಿನಾಡಿಗೂ ಕೊರೋನಾ ಗುಮ. ಬಳ್ಳಾರಿಯ ಅಪಾರ್ಟ್ಮೆಂಟ್ ಗೆ ಮಹಾಮಾರಿ ಭೂತ. 300 ಕ್ಕೂ ಹೆಚ್ಚು ಜನರಿಂದ ಅಪಾರ್ಟ್ಮೆಂಟ್ ಗೆ ಈಗ ಶಾಕ್. ಬಳ್ಳಾರಿಯ ಸತ್ಯನಾರಾಯಣ ಪೇಟೆಯಲ್ಲಿ ಇರುವ ಅಪಾರ್ಟ್ಮೆಂಟ್ ಇದು. ಈ ಅಪಾರ್ಟ್ಮೆಂಟ್ ಗೆ ಈಗ ಮಹಾಮಾರಿ ಭೂತ ವಕರಿಸಿದೆ. 300 ಕ್ಕೂ ಹೆಚ್ಚು ಜನರಿರುವ ಅಪಾರ್ಟ್ಮೆಂಟ್, ಈ ಅಪಾರ್ಟ್ಮೆಂಟ್ ಗೆ ಈಗ ಶಾಕ್. ಬಳ್ಳಾರಿ ಸತ್ಯನಾರಾಯಣ ಪೇಟೆಯಲ್ಲಿ ಇರುವ ಅಪಾರ್ಟ್ಮೆಂಟ್ ಇದು. ಬೆಂಗಳೂರಿನ ಕಾರ್ಯಕ್ರಮಕ್ಕೆ ಹೋಗಿ ಬಂದಿದ್ದವರಿಗೆ ಸೋಂಕು. ಪರೀಕ್ಷೆ ಮಾಡಿದಾಗ ಅಪಾರ್ಟ್ಮೆಂಟ್ನ 6 ಜನರಿಗೆ ಸೋಂಕು ಇರೋದು ದೃಢಪಟ್ಟಿದೆ. ಬೆಂಗಳೂರಿನ ಕಾರ್ಯಕ್ರಮಕ್ಕೆ ಹೋಗಿ ಬಂದಿರೋದ್ರಿಂದ ಬೆಂಗಳೂರಿಗೆ ಹೋಗಿ ಬಂದವರಿಗೇನೇ ಈಗ ಸೋಂಕು ಇರೋದು ತಿಳಿದು ಬಂದಿದೆ. ಪರೀಕ್ಷೆ ಮಾಡಿದಾಗ ಅಪಾರ್ಟ್ಮೆಂಟ್ನ 6 ಜನರಿಗೆ ಸೋಂಕು ದೃಢ. ಅಪಾರ್ಟ್ಮೆಂಟ್ನ ಪ್ರತಿಯೊಬ್ಬರಿಗೂ ಟೆಸ್ಟ್ ಮಾಡುವಂತೆ ಆದೇಶ. ಬೆಂಗಳೂರಿನಿಂದ ಬಳ್ಳಾರಿಯವರೆಗೂ ಕೂಡ ಈಗ ಕೊರೋನಾ ಕಂಟಕ ಕಾಡ್ತಾ ಇದೆ. ಬೆಂಗಳೂರಿನ ಬಿಳೇಕಹಳ್ಳಿಯ ಅಪಾರ್ಟ್ಮೆಂಟ್ ಒಂದರಲ್ಲಿ ಆದಂತಹ ಒಂದು ಬೆಳವಣಿಗೆ ಈಗ ಬಳ್ಳಾರಿಯ ಅಪಾರ್ಟ್ಮೆಂಟ್ನಲ್ಲೂ ಕೂಡ ಆಗಿದೆ. ಅಂತಂದ್ರೆ 300 ಜನರಿರುವಂತಹ ಅಪಾರ್ಟ್ಮೆಂಟ್, ಆ ಅಪಾರ್ಟ್ಮೆಂಟ್ನ 6 ಜನರಿಗೆ ಈಗ ಕೊರೋನಾ ಪಾಸಿಟಿವ್. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ನರಸಿಂಹಮೂರ್ತಿ. ಇದೀಗ ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಎಸ್ ನರಸಿಂಹಮೂರ್ತಿ, ಬಳ್ಳಾರಿಯ ಅಪಾರ್ಟ್ಮೆಂಟ್ನಲ್ಲಿ ಈಗ 6 ಜನರಿಗೆ ಪಾಸಿಟಿವ್ ಇರೋದು ತಿಳಿದು ಬರ್ತಾ ಇದೆ. ಆ 6 ಮಂದಿ ಎಲ್ಲಿಗೆ ಹೋಗಿ ಬಂದಿದ್ರು, ಯಾವಾಗ ಅವರಿಗೆ ಪಾಸಿಟಿವ್ ಅನ್ನೋದು ತಿಳಿತು? ವೀಣಾ, ಈಗಾಗಲೇ ಹೇಳಿದಂತೆ ಏನು ಬಳ್ಳಾರಿಯ ಪ್ರತಿಷ್ಠಿತ ಅಪಾರ್ಟ್ಮೆಂಟ್ ಅಲ್ಲಿ ಅಂತಂದ್ರೆ 6 ಜನಕ್ಕೆ ಸೋಂಕು ತಗುಲಿದ್ದು. ಅವರು ಕಳೆದ ವಾರ ಬೆಂಗಳೂರಲ್ಲಿ ನಡೆದಂತ ಒಂದು ಮದುವೆಗೆ ಹೋಗಿರ್ತಾರೆ. ಆ ಮದುವೆಯಿಂದ ಬಂದ ತಕ್ಷಣ ಅವ್ರಿಗೆ ಏನು ಸ್ವಲ್ಪ ಅನಾರೋಗ್ಯ ಆಗ್ತದೆ. ಚೆಕ್ ಮಾಡಿದಾಗ 6 ಜನಕ್ಕೂ ಪಾಸಿಟಿವ್ ಬರ್ತದೆ. ಅದೇ ಸರಿ ಸುಮಾರು ಈ ಅಪಾರ್ಟ್ಮೆಂಟ್ ಅಲ್ಲಿ 300 ಕ್ಕೂ ಹೆಚ್ಚು ಜನರು ವಾಸ ಮಾಡ್ತಾ ಇರ್ತಾರೆ. ಇಂಥ ಅಪಾರ್ಟ್ಮೆಂಟ್ ಅಲ್ಲಿ 6 ಜನಕ್ಕೆ ಬಂದಾಗ ಇಡೀ ಅಪಾರ್ಟ್ಮೆಂಟ್ ಅನ್ನು ಏನು ಬಳ್ಳಾರಿ ಜಿಲ್ಲಾ ಆರೋಗ್ಯ ಇಲಾಖೆ ಏನಿದೆ ಸೀಲ್ ಡೌನ್ ಮಾಡುತ್ತೆ. ಎಲ್ಲರೂ ಕೂಡ ಅಪಾರ್ಟ್ಮೆಂಟ್ ನಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಕೂಡ ಕರೋನಾ ಟೆಸ್ಟ್ ಮಾಡಬೇಕು. ಯಾಕಂದ್ರೆ ರೂಪಾಂತರಿ ಕರೋನಾ 2ನೇ ಅಲೆ ಇದಾಗಿದೆ. ಇಂಥ ಸಂದರ್ಭದಲ್ಲಿ ಎಚ್ಚರಿಕೆ ಒಂದು ಇರಬೇಕು. ಯಾಕಂದ್ರೆ ಒಂದು ಅಪಾರ್ಟ್ಮೆಂಟ್ ಅಲ್ಲಿ ಸರಿಸುಮಾರು 300 ಕ್ಕೂ ಹೆಚ್ಚು ಜನ ವಾಸ ಮಾಡ್ತಂದ್ರೆ ಇದು ಒಬ್ಬರಿಂದ ಮತ್ತೊಬ್ಬರಿಗೆ ಹರಡುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹೀಗಾಗಿ ಎಲ್ಲರೂ ಕೂಡ ಅಂದ್ರೆ ರ್ಯಾಂಡಮ್ ಟೆಸ್ಟ್ ಸೀದಾ ನೇರವಾಗಿ ಆರೋಗ್ಯ ಇಲಾಖೆ ಅಪಾರ್ಟ್ಮೆಂಟ್ ಒಳಗಡೆ ಪ್ರವೇಶ ಮಾಡಿ ಪ್ರತಿಯೊಬ್ಬರಿಗೆ ಕೂಡ ಅಪಾರ್ಟ್ಮೆಂಟ್ ಪ್ರೀಮಿಸಸ್ ಒಳಗಡೆ ಕೂಡ ಏನು ನಿನ್ನೆಯಿಂದ ಪರಿಶೀಲನೆ ಮಾಡ್ತಕ್ಕಂಥ ಕೆಲಸ ಮಾಡ್ತಿದೆ. ಮತ್ತು ಪ್ರತಿಯೊಬ್ಬರಿಗೂ ಕೂಡ ಒಂದು ಕಡ್ಡಾಯವಾಗಿ ಸೂಚನೆ ಕೊಟ್ಟಿದೆ, ಎಲ್ಲರೂ ಕೂಡ ಏನು ಕರೋನಾ ಟೆಸ್ಟ್ ಅನ್ನು ಕಡ್ಡಾಯ ಮಾಡಿಕೊಳ್ಬೇಕು. ಮತ್ತು ನರಸಿಂಹಮೂರ್ತಿ, ಮತ್ತೆ ಮಾತನಾಡ್ತೀನಿ. ಇದೀಗ DHO ಜನಾರ್ದನ್ ಅವರು ನಮ್ಮ ಜೊತೆ ಸಂಪರ್ಕದಲ್ಲಿ ಇದ್ದಾರೆ. ನಮಸ್ಕಾರ ಜನಾರ್ದನ್ ಅವರೇ. ನಮಸ್ಕಾರ. ಎಸ್ ಜನಾರ್ದನ್ ಅವರೇ, ಈಗ ಬಳ್ಳಾರಿಯ ಅಪಾರ್ಟ್ಮೆಂಟ್ ನಲ್ಲಿ 6 ಜನರಿಗೆ ಪಾಸಿಟಿವ್ ಅನ್ನೋದು ತಿಳಿದು ಬರ್ತಾ ಇದೆ. ಆ 6 ಜನರ ವಯೋಮಿತಿ ಎಷ್ಟು, ಒಂದೇ ಕುಟುಂಬದವರ? ಹೇಗೆ ಕುಟುಂಬದಲ್ಲ, ಒಂದು ಫ್ಲೋರ್ ಅಲ್ಲಿ ಎರಡು ಫ್ಲೋರ್ ಅಲ್ಲಿ ಕಂಡು ಬಂದಿದೆ 7 ಕೇಸಸ್. ಅದಕ್ಕೆ ಹೆಚ್ಚಿನ ಮತ್ತೆ ಸೋಂಕು ಆಗ್ಬಾರ್ದು ಅನ್ನೋ ಕಾರಣದಿಂದ ಎಲ್ಲರದು ಟೆಸ್ಟ್ ಮಾಡಿ ಟೆಸ್ಟ್ ಮಾಡಿ ಕಂಟೈನ್ಮೆಂಟ್ ಮಾಡಿದ್ವಿ. ಅಂದ್ರೆ ಈಗ ಅಪಾರ್ಟ್ಮೆಂಟ್ ಒಂದ್ ರೀತಿ ಸೀಲ್ ಡೌನ್ ತರ ಏನಾದ್ರು ಮಾಡಿದೀರಾ? ಹೇಗೆ? ಹೌದು, ಈಗ ತಾತ್ಕಾಲಿಕವಾಗಿ ಸೀಲ್ ಡೌನ್ ತರ ಮಾಡಿದ್ವಿ, ಕಂಟೈನ್ಮೆಂಟ್ ಸೀಲ್ ಡೌನ್ ತರ ಮಾಡಿದೀವಿ. ಯಾಕೆಂದ್ರೆ ಅಲ್ಲಿ ಎಷ್ಟು ಜನಕ್ಕೆ ಪಾಸಿಟಿವ್ ಇದೆ ಅಂತಕ್ಕಂತ ಕನ್ಫರ್ಮ್ ಆಗ್ಬೇಕಲ್ಲ, ಹಾಗಾಗಿ ಎಲ್ಲರೂ ಕೂಡ ಶಾಪ್ ತಗೊಂಡಿದ್ವಿ, ತಗೊಳ್ತಾ ಇದ್ವಿ. ಆ ರಿಸಲ್ಟ್ ಬಂದ ನಂತರ ಅದನ್ನ ಮುಂದೆ ಏನ್ ಮಾಡ್ಬೇಕು ಅಂತ ನಿರ್ಧಾರ. ಏನೀಗ ರ್ಯಾಂಡಮ್ ಟೆಸ್ಟ್ ಮಾಡಿಸ್ತಾ ಇದ್ದೀರಾ ಅಥವಾ RTPCR ಟೆಸ್ಟ್ ಆಗ್ತಾ ಇದ್ದೀರಾ? RTPCR. ಎಷ್ಟು ಜನರ ಪರೀಕ್ಷೆ ಈಗಾಗಲೇ ಮಾಡಲಾಗಿದೆ ಜನಾರ್ದನ್ ಅವರು? ಈಗ ನಾವು ನಿನ್ನೆವರೆಗೆ ಒಂದು 170 ಶಾಪ್ಸ್ ತಗೊಂಡಿದ್ದೀವಿ. ಬಾಕಿ ಎಷ್ಟು ಜನ ಇದಾರೆ ತಗೊಂಡು ರಿಸಲ್ಟ್ಸ್ ನೋಡಿ. ಓಕೆ, ಥ್ಯಾಂಕ್ ಯು ಜನಾರ್ದನ್ ಅವರೇ, ಏಷ್ಯಾನೆಟ್ ಸುವರ್ಣ ನ್ಯೂಸ್ ಜೊತೆ ಮಾತನಾಡಿದ್ದಕ್ಕಾಗಿ. ಬೆಂಗಳೂರಿನಿಂದ ಬಳ್ಳಾರಿಯವರೆಗೂ ಕೂಡ ಈಗ ಕೊರೋನಾ 2ನೇ ಅಲೆಯ ಆತಂಕ ಕಾಡ್ತಾ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.